ಜೋರು ಮಾಡಿರ್ ಬಿಡವ ತೊಟ್ಲ ಭಾರಿ ಜೋರು ಇಟ್ಕೊಂಡಿರಿ. ಮತ್ತೆ ಇಟ್ಕೊಳ್ಳಾರೆ ಹೆಂಗ ಯವ್ವ? 3 ಮಂದಿ ನಡು ಒಬ್ಬವಾಗ್ಯಾನ ಗಂಡಸ ಮಗ ಅಪರೂಪ ಕೊಟ್ಟ್ಯಾನ. ಮತ್ತೆ ಮಾಡ್ಲಾರೆ ಹೆಂಗ ನೀನು? ಅಲ್ಲ ತೊಟ್ಲನೇ ಇಷ್ಟು ಜೋರು ಮಾಡ್ತೀರಿ ಅಂದ್ರೆ ನೀನು ಜವಳ ಮುಂಜ್ವಿ ಏನು ಊರಿಗೆ ಊಟನೇ ಹಾಕಿಸ್ತೀರಿ ಏನು? ಹಾಕಿಸ್ತೀವಿ, ಊರಿಗೆ ಊಟ ಹಾಕಿಸ್ತೀವಿ. ಮತ್ತೆ ಅದ್ರಾಗೇನದ? ದೇವ್ರ ಶಕ್ತಿ ಕೊಡ್ಲಿ, ಎಲ್ಲನೂ ಮಾಡ್ತೀವಿ. ಮಾಡ್ತಾರೆ ಬಿಡವ ಮಾಮಿಯರು, ಮಾಡಂಗಿಲ್ಲ ಅಂತೇನಿಲ್ಲ. ಭಾಳ ಉರುಪಿದ್ದಾರೆ ಎಲ್ಲದಕ್ಕೂ ಅವರು. ಯಾವ್ದಾರ ಫಂಕ್ಷನ್ಗಳು ಒಂದು ಸ್ವಲ್ಪ ರೊಕ್ಕ ಹೋದ್ರೂ ಚಿಂತಿಲ್ಲ, ಹಿಂಗೆ ಒಂದು ಸ್ವಲ್ಪ ಜೋರಾಗಿ ಮಾಡಿದ್ರೆ ನಮ್ಮ ಮಕ್ಕಳಿಗೂ ಖುಷಿ ಆಗ್ತದೆ ಹಿಂಗೆ ಮಾಡೋದ್ರಿಂದ. ಅದಕ್ಕೆ ನಾವು ಮಾಡ್ತೀವಿ ನೋಡು. ನನಗೆ ಹಿಂಗೆ ಯಾವುದೇ ಫಂಕ್ಷನ್ ಒಂದು ಸ್ವಲ್ಪ ಜೋರು ಮಾಡೋದ ಇಷ್ಟ ಅವ. ನನಗೆ ಹಂಗೆ ಹಿಂಗೆ ಮಾಡೋದು ಇಷ್ಟ ಆಗಂಗಿಲ್ಲ. ಹೌದು ಬಿಡ್ರಿ ಮಮ್ಮಿ, ಹಿಂಗೆ ಹುರುಪಿಂದ ಮಾಡಬೇಕು ಅಂದ್ರೆ ಚಲೋ ರೀ. ಈ ಹೆಣ್ಮಕ್ಳದ್ದು ಮಾತಾ ಮುಗಿಯಂಗಿಲ್ಲಪ್ಪ ಮಾರಾಯ. ಈಗೇನು ಮಾತಾಡ್ಕೊತ ಕೂತ್ ಬಿಟ್ರಿಲ್ಲ, ಬಡ ಬಡ ಹಾಡ ಆಡ್ರಿ, ತೊಟ್ಟಲ್ ಕಾರ್ಯಕ್ರಮ ಮುಗಿಸ್ರಿ, ಮಂದಿ ಬರ್ತಾರ. ಇನ್ನ ಒತ್ತಾತದ ಊಟಕ್ಕೆ. ಅಯ್ಯ ಸಮಯನೇ ಹೆಚ್ಚಿಲ್ಲಲ್ರಿ ಮಮ್ಮಿ, ಅಲ್ಲೇ ಒಳಗಿಟ್ಟಿದ್ರು ನೋಡಗಳೆ. ತೊಗೊಂಬಂದು ಇಡ ಅಂತ ಹೇಳ್ರಿ ಇಲ್ಲಿ. ಅಯ್ಯ ಹೌದಲ್ಲ, ಅಲ್ಲೇ ಇಟ್ಟು ಬಂದಾರ ನೋಡು. ತಗೊಂಬಾರೋ ಅವು ಸಮಯ ತಗೊಂಬ. ಹಾಡ್ರವ, ಒಂದೆರಡು ಹಾಡು ಹಾಡ್ರಿ ಬಡ ಬಡ. ನೀವೇ ಹಾಡ್ರಿ ಮಮ್ಮಿ, ಜೋಗಳ ಪದ ನಮಗೆ ಅಷ್ಟೊಂದು ಬರಂಗಿಲ್ಲವ, ನೀವು ಹಾಡ್ರಿ. ಅಯ್ಯ ಸಣ್ಣವ್ರಾಗಿ ನೀವು ಆಡ್ಬೇಕು, ನಮಗೇನು ಆಡಕ್ಕೆ ಬರ್ತದ? ನಮಗೆ ದನಿ ನಿಂತು ಬರ್ತದವ, ನೀವು ಹಾಡ್ರಿ. ನಿಮ್ಮ ಹಾಡು ಚಂದ ಇರ್ತಾವ್ರಿ ಹಿಂದಿಕಿನವರು, ಅದಕ್ಕೆ ಅಂತೀವಿ. ಹಾಡ್ರಿ ಮಮ್ಮಿ, ಹೆಂಗಾರ ಬರಲ್ಲಕ್ಕ ಹಾಡ್ರಿ. ಅಯ್ಯ ಬರೀ ನೀವು ಹಾಡು ಅನ್ನೋದ್ರಾಗ ಆತದವ. ನೀನೇ ಹಾಡ ಸುಬ್ಬು, ಹಾಡು. ಅಯ್ಯ ನನಗೆ ಹಾಡಂತಾರ ನೋಡಿ ಮತ್ತ. ಆಯ್ತಾಳು ಹಾಡ್ತೀನಿ ಮತ್ತೆ. ಬಾಳಿಕಾಯಿ ಬಂದು ಬಾಣಂತಾಗಿತ್ತ, ಕುಲುಗಲಕಾಯಿ ಬಂದು ಕೂಸನಾಗಿತ್ತ, ಗುಲುಗಲಕಾಯಿ ಬಂದು ಹುರಿಯ ಕೊಯ್ದಿತ್ತ, ಇಂಥ ಮಾವಿನಕಾಯಿ ಬಂದು ಮಾಸ ಮಲಗಿಸಿತ್ತ ಜೋ ಜೋ, ತೆಂಗಿನಕಾಯಿ ಬಂದು ತಲೆಯ ನೂಸಿತ್ತ, ಅಲಸಂದಿಕಾಯಿ ಬಂದು ಹರಸಿನ ಹಚ್ಚಿತ್ತ, ನೀರಲಕಾಯಿ ಬಂದು ನೀರ ಬೆರೆಸಿತ್ತ, ಇಂಥ ನಿಂಬಿಕಾಯಿ ಬಂದು ನೀರನ್ನಾಕಿತ್ತ ಜೋ ಜೋ, ಹತ್ತಿಕಾಯಿ ಬಂದು ಪತ್ತೆಗಾಕಿತ್ತ, ತಿಪ್ಪರಿಕಾಯಿ ಬಂದು ತುಪ್ಪ ಹಾಕಿತ್ತ, ಹಾಗಲಕಾಯಿ ಬಂದು ಹಾಲನಾಕಿತ್ತ, ಇಂಥ ಅಂಜುರಿಕಾಯಿ ಬಂದು ಎಂಜಲ ಬಳದಿತ್ತ ಜೋ ಜೋ, ಕುಂಬಳಕಾಯಿ ಬಂದು ಕುಂಕುಮ ಹಚ್ಚಿತ್ತ, ಕರಗಲಕಾಯಿ ಬಂದು ಕಾಡಿಗೆ ಹಚ್ಚಿತ್ತ, ಪಡವಲಕಾಯಿ ಬಂದು ಉಡಿಯ ತುಂಬಿತ್ತ, ಇಂಥ ಅವರಿಕಾಯಿ ಬಂದು ಆರತಿ ಮಾಡಿತ್ತ ಜೋ ಜೋ, ಗಜ್ಜರಿಕಾಯಿ ಬಂದು ಗುಗ್ಗರಿ ಹಾಕಿತ್ತ, ಬಾರಿಕಾಯಿ ಬಂದು ಬಾಗಿಣ ಕರೆದಿತ್ತ, ತೊಟ್ಟಲಕಾಯಿ ಬಂದು ತೊಟ್ಟಲ್ದಾಗಿಟ್ಟಿತ್ತ, ಇಂಥ ಹೆಸರಕಾಯಿ ಬಂದು ಹೆಸರನಿಟ್ಟಿತ್ತ ಜೋ ಜೋ, ಇಂಥ ಹೆಸರಕಾಯಿ ಬಂದು ಹೆಸರನಿಟ್ಟಿತ್ತ ಜೋ ಜೋ. ನೋಡ್ರಿ ಮಮ್ಮಿ ಎಷ್ಟು ಚಂದದ, ಎಲ್ಲ ಕಾಯಿಪಲ್ಲೆ ಸೇರಿ ಒಂದು ಹಾಡಾಗ್ಯದ ನೋಡ್ರಿ ಇದು. ಅವಾಗಿನ ಮಂದಿ ಭಾಳ ಚಂದ ಕಟ್ತಿದ್ರಿ ಹಾಡುಗಳನ್ನು. ವೈನಿ ನೀವೊಂದು ಹಾಡ್ರಿ. ಜೋ ಜೋ ಎಂದು ಜನ್ಮಕ್ಕೆ ಬಂದು, ಜೋ ಎಂದು ಗೊಲ್ಲಾಳ ಶಿವತಾನೆ ಬಂದು, ಡವಳರ ಪಟ್ಟಣಕ್ಕೆ ಆದಿಗ್ರಸ್ತನೆಂದು, ಹಿಂಗ ಜೋಗುಳ ಪದಕ್ಕೆಲ್ಲ ಸಾಧ್ಯವಾಗೆಂದು ಜೋ ಜೋ, ಡಂಬಳ ಅಂತಿಲಿ ಹಾಕಿದಿ ಹಟ್ಟಿ, ಪರ್ವತ ಕೋಗವರಿಗಾಗಿದಿ ಬೆಟ್ಟಿ, ಅವ್ರ ಪಾದ ನೀನು ಹಿಡಿದಿದಿ ಗಟ್ಟಿ ಜೋ ಜೋ, ಹೇಳೇಳು ಬಾಲ ನಿನ್ನ ಪರಿಯೇನು, ಎಲ್ಲಿ ಬಿಟ್ಟಿದಿ ನಿನ್ನ ಕುರಿಯ ಮರಿಗಳನ್ನು, ಹಿಂಗ ಯಾಕ ಆಗಿದಿ ಹುಚ್ಚ ನೀನು, ಹಿಂಗ ಸಾರಿ ಕೇಳಿದನು ಅಯ್ಯ ನಂದೈನು ಜೋ ಜೋ, ಗಿರಿ ಮೇಲೆ ಏರಿದ ಅಯ್ಯ ನಂದೈನು, ಲಿಂಗವನು ತಾನು ಮರೆತು ಬಂದವನು, ಅವನ ಕಂಡು ಅವನು ಗಾಬರ್ಯಾದವನು, ಆಗ ತಿವರಾದಿ ತಕ್ಕೊಂಡ ಕುರಿಯ ಹಿಕ್ಕಿಯನು ಜೋ ಜೋ, ಕುರುಬನ ಕೈಯಲ್ಲಿ ಕೊಟ್ಟ ಹಿಕ್ಕಿಯನು, ನಿತ್ಯ ಅಭಿಷೇಕ ಮಾಡಂತ ಹೇಳಿದನು, ಮುದ್ದು ಗೊಲ್ಲಾಳಯ್ಯ ತಾನು ಮಾಡಿದನು, ಆಗ ತಂದೆಯ ಶಿರವ ಕಡೆದು ಹಾಕಿದನು ಜೋ ಜೋ, ಅತ್ತಿ ಮನಿ ಸೋಷೆ ಡಂಬಳ ಗೌರವ್ವ ಆಕೆಗೆ ತೋರಿಸಿದ ತನ್ನ ಮಹಿಮೇನು, ಲಕ್ಷ್ಮಿಯ ಸ್ವರರಂತೆ ಭಕ್ತಿಗೊಲಿದವನು, ಈತ ಗ್ವಾಲ್ಗೇರಿ ಕ್ಷೇತ್ರಕ್ಕೆ ಮಿಗಿಲಾದವನು ಜೋ ಜೋ, ಈ
ಪದವು ಹುಟ್ಟಿತು ಗ್ವಾಲ್ಗೇರಿ ಸ್ಥಳವು ಬಸಪಯ್ಯನ ಕಾಲ ಚಿರವು ವ್ಯತಿಯಿಂದಲಿ ತನ್ನ ಶಿವನೆನಿಸುವ ಈ ಪದವ ಲಾಲಿಸಿ ಕೇಳಿದವರಿಗಾದೀತು ಫಲವ ಜೋ ಜೋ ಈ ಪದವ ಲಾಲಿಸಿ ಕೇಳಿದವರಿಗಾದೀತು ಫಲವ ಜೋ ಜೋ. ಇಡ್ರಿ ಹೆಸರು ಇಡ್ರಿ. ಯಾರು ಇಡೋರ ಹೆಸರು? ಅವ್ರ ಸ್ವಾದ್ರತಿನೇ ಬಂದಿರಲ್ಲ ಯಾಕ? ಹೌದು ನೋಡ್ರಿ, ಆಕಿ ಬಂದಿಲ್ಲ. ಅವ್ರೇನೋ ಮಕ್ಕಳು ಎಕ್ಸಾಮ್ ಅದಾವಂತಾಕಿನು. ನೀ ಇಡ್ಬಾರ, ಸುಮ್ಮ ಇಡ್ಬಾ ನೀನು. ಯಾರು ಇಡಕ್ಕೆ ಏನದ? ನೀನು ಸ್ವಾದ್ರತಿನೇ ಆತಿಯಲ್ಲ, ಬಾ. ಅಯ್ಯ, ನಾನೇ ಇಡ್ಲಿ ರೀ? ಅದಕ್ಕೇನಾಗತ್ತೆ, ಬಾ. ಯಾರು ಇಟ್ರಿ ಏನದ? ಇಡು, ಒಂದು 5 ದೇವ್ರ ಹೆಸರು ಇಡು, ಲಾಸ್ಟಿಗೆ ಕರಿ ಹೆಸರು ಇಟ್ಬಿಡು. ದತ್ತಾತ್ರೇಯ ದತ್ತಾತ್ರೇಯ ಕುರ್ರು, ವೆಂಕಟರಮಣ ವೆಂಕಟರಮಣ ಕುರ್ರು, ಆಂಜನೇಯ ಆಂಜನೇಯ ಕುರ್ರು, ನರಸಿಂಹ ನರಸಿಂಹ ಕುರ್ರು, ಮಲ್ಲಯ್ಯ ಮಲ್ಲಯ್ಯ ಕುರ್ರು. ಈಗ ಕರಿ ಹೆಸರು ಒಂದು ಇಡು. ಇಟ್ಟು ಒಗಟ ಇಟ್ಟು ಗಂಡನ ಹೆಸರು ಹೇಳಿ ನೀ ಕೂತ್ಬಿಡು. ಶುಭಾಂಕ್ ಅಂದ್ರಲ್ರಿ? ಶುಭಾಂಕ್ ಶುಭಾಂಕ್ ಕುರ್ರು, ಶುಭಾಂಕ್ ಶುಭಾಂಕ್ ಕುರ್ರು. ಹೆಂಗೆ ಬಿದ್ದ ನೋಡು ಮಾಮಿ ರೀ. ನನಗೆ ಒಗಟ ಇಟ್ಟು ಗಂಡನ ಹೆಸರು ಹೇಳಿಕ್ ಬರಂಗಿಲ್ಲವಾ? ಸುಮ್ಮ ಹಂಗೆ ಹೇಳ್ತೀನಲ್ಲ. ಒಂದು ಆಟ ಹಚ್ಚಿ ನಾನು ಬರಂಗಿಲ್ಲ ಅಂತೇಳಿ ಕಲಿಬೇಕವ ಸಣ್ಣ ಹುಡುಗರಾಗಿ. ಇಲ್ಲಿ ಹೇಳು, ಒಗಟ ಇಟ್ಟು ಹೇಳು, ಬರ್ತದಂತಾನೆ. ಉಪ್ಪಿಟ್ಟು ಉದುರು ಬಹಳ, ಉಳ್ಳಾಗಡ್ಡಿ ಪದರು ಬಹಳ, ಗುರುರಾಜರಾಯರಿಗೆ ನನ್ನ ಮೇಲೆ ನೆದರು ಬಹಳ. ನೋಡು ಮತ್ತೆ ಬರಂಗಿಲ್ಲ ಅಂತ ಹೆಂಗೆ ಬಂತು? ಎಲ್ಲರೂ ಇದ್ರಾಗ ಟೈಮ್ ವೇಸ್ಟ್ ಮಾಡ್ಕೊತ ಕೂಡ್ಬೇಡ್ರಿ. ಗಂಡನ ಹೆಸರು ಎಲ್ಲರೂ ಹೇಳಬೇಕಾಗ್ತದಲ್ಲ, ಹೇಳ್ಬಿಡ್ರಿ ಬಡ ಬಡ. ನಾವಲ್ಲೇ ಅನ್ನೋದು ಆಮೇಲೆ ಹೇಳೋದು ಮಾಡಬೇಡ್ರಿ. ಒತ್ತಾಗ್ತದೆ, ಮಂದಿ ಕಾಯ್ಲಿಕ್ಕತ್ತಾರ, ಎಲಿ ಹಾಕ್ಬೇಕು ಅದಕ್ಕೆ. ನೀರಿಗೆ ಇಂಗ್ಲಿಷ್ನಲ್ಲಿ ಅನ್ನುವರು ವಾಟರ್. ಅಶ್ವಿನ್ ರಾಯರ ಹೆಸರು ಹೇಳುವನು ಗಂಗಾಧರ್ ಅವರ ಸಿಸ್ಟರ್. ಹಿಂಗಿರ್ಬೇಕನ್ನವ ನಾನು. ಬಡ ಬಡ ಹೇಳ್ಬಿಡ್ಬೇಕು, ಹೆಂಗಿದ್ರು ಹೇಳ್ತಿರ್ತದ. ತೋಟದಲ್ಲಿ ಇರುವುದು ಸಸಿ, ಪೆನ್ನಿನಲ್ಲಿ ಇರುವುದು ಮಸಿ. ವೆಂಕಟೇಶ ರಾಯರ ಹೆಸರು ಹೇಳುವನು ಹನುಮಂತರಾಯರ ಸೊಸಿ. ವಿಜಯನಗರವನ್ನು ಸ್ಥಾಪಿಸಿದವರು ವಿದ್ಯಾರಣ್ಯ. ಬಸವಂತರಾಯರು ನನ್ನ ಪತಿಯಾಗಿ ದೊರೆತಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಶ್ರೀರಾಮಚಂದ್ರನು ವನವಾಸಕ್ಕೆ ಹೋಗಿದ್ದು ಮಲತಾಯಿಯ ಮಾತಿಗಾಗಿ. ನಾರಾಯಣ ರಾಯರ ಹೆಸರು ಹೇಳುವೆನು ನಿಮ್ಮೆಲ್ಲರ ಪ್ರೀತಿಗಾಗಿ. ಗಂಗೆ ಇದ್ದರೆ ಸ್ನಾನ ಚಂದ, ಹೂ ಇದ್ದರೆ ಪೂಜೆ ಚಂದ, ಪರಮವರು ಕಟ್ಟಿದ ಮಾಂಗಲ್ಯ ನನ್ನ ಕೊರಳಿಗೆ ಚಂದ. ಮುಗಿತಾ ಹೆಸರು ಹೇಳೋದು ಕೇಳೋದು ಎಲ್ಲ? ನಡ್ರಿ ಊಟಕ್ಕೆ ಎದ್ದೇಳ್ರಿ ಎಲ್ಲರೂ. ಆಯ್ತಾಯ್ತು, ಬರ್ತಾರ ತಗೋರಿ. ಗನ ಅವಸರ ಮಾಡೋರು ಇವರು. ಹಂಗಲ್ಲೋ, ಊಟಕ್ಕೆ ಒತ್ತಾತದ ಅಂತ ಹೇಳಕತ್ತೀನಿ. ಅಲ್ಲ ಕಾಕು, ನಿನ್ನ ಅಮ್ಮಗೆ ಎಷ್ಟು ಸುಮ್ಮದನಲ್ಲ, ಮಬ್ಬದನ ಏನ? ಒಂದ್ ಸ್ವಲ್ಪ ಅಳೋದಿಲ್ಲ ಏನೂ ಇಲ್ಲ, ಹೆಂಗ್ ಬಿದ್ದ ನೋಡು ತೊಟ್ಟಲ್ದ ಸುಮ್ಮನೆ. ಅವ ಯಾಕೆ ಮಬ್ಬದನ? ಎಷ್ಟು ಚಂದ ಮಲಿಗೆ ನೋಡು, ಬಂಗಾರ ಮಲಿಗೆದಂಗೆ ಆಗ್ಯದ. ಯಾರಿಗೆ ತ್ರಾಸ ಕೊಡಕ್ಕೆ ಇಷ್ಟಪಡಂಗಿಲ್ಲವ, ಅದಕ್ಕೆ ಹಂಗ ಸುಮ್ಮದನ. ಒಂದೊಂದು ಹುಡುಗರು ಎಷ್ಟು ರೊಯ್ ಅಂತ ಹೇಳ್ತಿರ್ತಾವ, ಅಂತಾರ ಚಲೋ ನಿಮಗ. ಅಲ್ಲ, ನಾವು ಇಷ್ಟೆಲ್ಲ ಮಂದಿ ಮಾತಾಡಕತ್ತೀವಿ, ಒಂದು ಸ್ವಲ್ಪ ಕಾಯಿ ಇಲ್ಲ ಕುಯ್ ಇಲ್ಲ, ಕೈ ಕಾಲು ಚಸ್ಕೊಂಡು ಹಿಂಗೆ ಸುಮ್ ಕಣ್ ತಕೊಂಡು ಹಿಂಗೆ ನೋಡ್ತಾನೆ ಎಲ್ಲಾರನ್ನ. ಅದಕ್ಕಂತೀನಿವ ಅಗಳ ಹೆಸರಿಡಕ್ಕೆ ಹೋದ ಕುಂಡಿಯಾರ ಚೂಟ್ ಬರಲಿಲ್ಲ ನಾನು, ಅವಾಗ ಅಳತದ್ನ ಏನ. ಅಯ್ಯಯ್ಯ, ನೀ ಅವನಿಗೆ ಕುಂಡಿ ಚೂಟಾಕ ಅವ್ರ ರಾಜ್ಯ ಬಿಡ್ತದ್ಲನ ಅಯ್ಯವ್ವ. ಅಲ್ಲೇ ಕೂತಾಳ ತೊಟ್ಲು ಮುಂದನೆ. ನೋಡಿದಿಲ್ಲ ಯಾರಾರ ಓತಾರ ಬಾಯಿನ ಅಂತೇಳಿ ಹೆಂಗೆ ಕೂತಾಳ ಕಾಯ್ಕೋತ ಮೊಮ್ಮಗನ್ನ. ಅಲ್ಲ, ಹತ್ರ ಒಂದು ಅಂತೀರಿ, ಹಳ್ಳಿಲಂದ್ರೆ ಒಂದು ಅಂತೀರಲ್ಲ. ಹಳ್ಳಿಲಂದ್ರ ಮಬ್ಬ ಅಂತೀರಿ, ಹತ್ರ ಎಷ್ಟು ಹೇಳ್ತದ ಅಯ್ಯವ್ವ ಅಂತೀರಿ. ಯಾವುದಕ್ಕೂ ಸಮಾಧಾನ ಇಲ್ಲ ನೋಡಿ ಅವ್ರ ನಿಮಗ. ಏವ್ವ, ಊಟದಾಗ 3 ತಿಂಗಳು ಭಾಳ ತಾನ್ರಿ. ಏನು ಹಗಲು ರಾತ್ರಿ ಅಂದಿಲ್ಲ, ಅಷ್ಟು ಕಾಟ ಕೊಟ್ಟಾನ. ಈಗಿದ್ರೆ ಹಿಂಗೆ ಸುಮ್ಮ ಆಗ್ಬಿಟ್ಟಾನ ಈಗ. ಅಲ್ಲಿ ಹೆಣ್ಣಜ್ಜಿ ಊರಾಗಿದ್ದಾಗ ಕಾಟ ಕೊಟ್ಟಾನ, ಈಗ ತಮ್ಮ ಅಜ್ಜಿ ಊರಿಗೆ ಬಂದಾನಲ್ಲ, ಅದಕ್ಕೆ ಸೈಲೆಂಟ್ ಆಗ್ಯಾನ. ಹೌದ್ರಿ, ಭಾಳ ಕಾಡ್ಸ ನೋಡಲ್ಲಿ. ನಮ್ಮವ್ವ ಅಂತೂ ಸಂತಾನೆ ಕೆಲಸ ಮಾಡೋದು ಪಾಪ. ರಾತ್ರಿ ಎತ್ಕೊಂಡು ಕೊಡ್ಬೇಕ್ರಿ ಅದನ್ನ. ಅಂದ್ ಬಾಯಿ ಒಟ್ಟ ತಪ್ತದಿಲ್ಲ, ಬಾಯಿನೇ ಮುಸ್ತದಲ್ಲ ಅವ. ನಿದ್ದೆ ಅನ್ನೋದ ಇಲ್ಲಿ ನೋಡಿ, ಬರೀ ಅಳೋದ ಅಳೋದ ಅಳೋದ. ಅಪ್ಪ ಅವ್ರ ಹಂಗೆ ಅಂತಾರಪ್ಪ, ನೀ ತಲೆ ಕೆಡ್ಸ್ಕೊಬೇಡ ಬಂಗಾರ. ನೀ ಚುಮ್ಮ ಮಲ್ಕೋರವ್ವ ನೀನು, ನಿನ್ನ ಮುದ್ದು ಬಂಗಾರ ಇದ್ದಿ ನೀನು. ಭಾರಿ ಬಂಗಾರ ಮೊಮ್ಮಗ. ಹೌದು, ಮತ್ತ ನನ್ನ ಮೊಮ್ಮಗ ನನಗೆ ಬಂಗಾರನೇ. ಬಂಗಾರ ಅಲ್ಲದು, ಬಂಗಾರ ವಜ್ರ ಹವಳ ಮುತ್ತು ರತ್ನ ಅದು. ಆಯ್ತಾಯ್ತು, ಮೊಮ್ಮಗ ಭಾರಿ ಬಿಡವ. ಸಾಕು ನಡೆಯವ. ಇನ್ನ ಹೊಗಳದು ನಿನ್ನ ಮೊಮ್ಮಗನ ಹೊಗಳಕ್ಕೆ ನಿಂತಂದ್ರೆ ನಿನಗೆ ಗೊತ್ತೋಗಿದ್ದಾಗ ಗೊತ್ತಾಗಂಗಿಲ್ಲ. ಊಟ ಮಾಡಿಸಿ ಆಮೇಲೆ ನೀವ ಅಂತ ಕೂತ ಹೊಗಳಕಂತೆ ಅಂತ ಈಗ ಮಂದಿ ಕಾಯ್ಕೋತ ಕೂತಾರಲ್ಲಿ. ಎಬ್ಸ್ಕೊಂಡು ನೋಡಿ ಊಟಕ್ಕೆ ಹೋಗಮ್ ನಡ್ರಿ ಎಲ್ಲರೂ. ಹೌದು, ನಡ್ರಿ ಎಲ್ಲರೂ ನಡ್ರಿ, ಊಟಕ್ಕೆ ಹೋಗಮ್ ನಡ್ರಿ. ನಮ್ಮ ವಿಡಿಯೋದಾಗ ಕೆಲವೊಂದು ಏನಾರ ಮಿಸ್ಟೇಕ್ಗಳಾಗಿದ್ದು ಅಂದ್ರೆ ದಯವಿಟ್ಟು ಕ್ಷಮಿಸಿಬಿಡ್ರಿ. ಯಾಕಂದ್ರೆ ಇದು ಕಾರ್ಟೂನ್ ಚಾನಲ್ ಆಗ್ತದಲ್ಲ, ಅಷ್ಟು ಪರ್ಫೆಕ್ಟ್ ಬರಂಗಿಲ್ಲ. ಆರತಿ ಮಾಡಬೇಕಾಗಿತ್ತು, ಇನ್ನು ತೊಟ್ಲ ತಗೋಬೇಕಾಗಿತ್ತು, ಎಲ್ಲರೂ ನಿಂತು ಜೋಗಳ ಹಾಡಬೇಕಾಗಿತ್ತು, ಅದೆಲ್ಲ ಮಾಡಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇದು ಸೆಟ್ ಆಗಂಗಿಲ್ಲ ಅವೆಲ್ಲ ಮಾಡಲಿಕ್ಕೆ. ಅದ್ರ ಸಂಬಂಧ ಎಷ್ಟು ಆಗ್ತದೋ ಅಷ್ಟು ಪ್ರಯತ್ನ ಮಾಡೀನಿ. ಅಂಥವೇನಾರ ತಪ್ಪುಗಳಾಗಿದ್ದು ಅಂದ್ರೆ ದಯವಿಟ್ಟು ಹೊಟ್ಟೆಗೆ ಹಾಕೋರಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರ ಚಾನಲ್ ನೋಡ್ತಿದ್ರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಬಾಜುಕಿನ ಗಂಟೆ ಹೊಡೀರಿ. ಕೆಲವೊಬ್ಬರು ಸೀರೆ ಚೇಂಜ್ ಮಾಡಿರಿ ಅಂತ ಕೇಳಿರಿ, ಆದ್ರೆ ಕೆಲವೊಂದು ಕ್ಯಾರೆಕ್ಟ್ರಿಗೆ ಮಾತ್ರ ಸೀರೆ ಚೇಂಜ್ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಕೆಲವೊಂದು ಕ್ಯಾರೆಕ್ಟ್ರಿಗೆ ಏನು ಮಾಡಿದ್ರೂ ಅವ್ರಿಗೆ ಡ್ರೆಸ್ ಚೇಂಜ್ ಮಾಡ್ಲಿಕ್ಕೆ ಬರಂಗೇ ಇಲ್ಲ. ಅದಕ್ಕೆಲ್ಲ ನನಗೊಂದು ಸ್ವಲ್ಪ ಕ್ಷಮೆ ಇರಲಿ ನಿಮ್ಮಿಂದ. ಎಲ್ಲರಿಗೂ ಧನ್ಯವಾದಗಳು.